ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾನು ಚಾಯ್ ಎಲೆ ಹಾಕಿ ಚಾಯ್ ಯಾವ ರೀತಿ ಮಾಡಬೇಕಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಇದಕ್ಕೆ ಫಸ್ಟ್ ಗ್ಯಾಸ್ ಆನ್ ಮಾಡಿ, ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಡ್ತಾ ಇದ್ದೀನಿ. ಏನೇನು ಬೇಕಂದರೆ 1 ಕಪ್ ನೀರು, ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಚಾಯ್ ಎಲೆನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಟೀ ಪೌಡರ್ 1 ಸ್ಪೂನ್, ಕುದೀತಾ ಇದೆ, ಒಂದು ಸ್ವಲ್ಪ ಕುದಿಸ್ಬೇಕು. ಇದು ಚಾಯ್ ಎಲೆ ಅಂದರೆ ಯಾವ ರೀತಿ ಇರುತ್ತೆ ಅಂತ ನೋಡಿ, ಈ ರೀತಿ ಇರುತ್ತೆ. ಇದೇ ನಮ್ಮ ಸೈಡ್ ಚಾಯ್ ಎಲೆ ಅಥವಾ ಚಾಗರಿ ಅಂತ ಕರೀತಾರೆ ನೋಡಿ ಹೇಗಿರುತ್ತೆ ಅಂತ. ನೆಗಡಿ ಬಂದಾಗ ಇದನ್ನು ಮಾಡಿಕೊಡಿದ್ರೆ ನೆಗಡಿ ಹೋಗುತ್ತಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಓಕೆ, ಚಹಾ ಕುದೀತಾ ಇದೆ. ಇದು 5 ನಿಮಿಷ ಕುದ್ಮೇಲೆ 1 ಕಪ್ ಹಾಲು ಹಾಕಬೇಕು ನೋಡಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಗ್ಯಾಸ್ ಆಫ್ ಮಾಡ್ತೇನೆ. ಹೆಲ್ದಿ ಚಾ ರೆಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.